ಪ್ರಿಯತಮೇ ಓ ಪ್ರಿಯತಮೇ ಪದ್ಮಾ ಓ ಪ್ರಿಯತಮೇ ಓ ಪ್ರಿಯತಮೇ ಪದ್ಮಾ ಪ್ರಿಯತಮೇ ಓ ಪ್ರಿಯತಮೇ ಏತಕ್ಕೆ ಈ ಕರೆ ನನ್ನೊಲವಿನ ಹಕ್ಕರೆ ಏತಕ್ಕೆ ಈ ಕರೆ ನನ್ನೊಲವಿನ ಹಕ್ಕರೆ ಒಲವಿನಲ್ಲಿ ನಿನ್ನೊಲವಿನಲ್ಲಿ ಈ ಮನವು ಆಡಿದೆ ಒಲವಿನಲ್ಲಿ ನಿನ್ನೊಲವಿನಲ್ಲಿ ಈ ಮನವು ಆಡಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ಪದ್ಮಾ ಕಾಮನ ಬಿಲ್ಲನ್ನು ಹಾಸುವೆನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ಅಂತರಂಗ ಸಖಿಯೇ
ಪದ್ಮ, ವಸಂತ ಋತುವಿನ ತಾವರಿಯಂತೆ ಕೋಮಲವಾಗಿ ಅರಳುತ್ತಿದ್ದ ಈ ನಿನ್ನ ಮುಖವು ಅದೇಕೆ ಹೇಮಂತ ಋತುವಿನ ತಾವರಿಯಂತೆ ಹಿಂದೆಯುತ್ತಿರುವುದು ಪದ್ಮ? ಪ್ರಾಣೇಶ್ವರ, ಇಂದು ನನಗೊಂದು ಸ್ವಪ್ನ, ಅದು ಅಶುಭ ಸೂಚಕವಾಗಿರುವುದು. ಅಶುಭ ಸೂಚಕ? ಪದ್ಮ, ಆ ಅಶುಭ ಸೂಚನೆಗಾಗಿ ವೀರರಮಣಿಯರು ಎಂದೆಂದಿಗೂ ಹಿಂದೆಗೆ ಬರದು. ಹಿಂದೆ ಏತಿಲ್ಲ, ಅದು ನಮ್ಮ ಶೃಂಗಾರಕ್ಕೆ ತಡೆಗಟ್ಟುತ್ತಿರುವುದು. ತಡೆಗಟ್ಟಲೇಕೆ ಪದ್ಮ? ನನ್ನ ಪ್ರಿಯ ಸಹೋದರಿಯಾದ ರೋಹಿಣಿಯನ್ನು ನೆನೆದು ನೆನೆದರ ಕಿರಿಯ ಪತ್ನಿಯರು ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾಗಿತ್ತು ಆ ಚಂದ್ರಮನಿಗೆ. ಚಂದ್ರನಂತೆ ಚಲಿಸಿ ಬರುತ್ತಿರುವುದು ಆ ಒಂದು ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆಹಾ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಪದ್ಮ, ಪ್ರಾಣೇಶ್ವರ, ಅರ್ಪಣೆ ನಿನಗೆ ಅರ್ಪಣೆ. ಅರ್ಪಣೆ ಅರ್ಪಣೆ ಬಾಳ ರಾಧನೆ. ಅರ್ಪಣೆ ಅರ್ಪಣೆ ಓ ಪ್ರಿಯ, ಓ ಪ್ರಿಯ, ಓ ಪ್ರಿಯ. ಪದ್ಮ, ಲಕ್ಷ ದೀಪ ಜೊತೆಯಾಗಿ ಬೆಳಗಿ ಮೆರವಂತ ಕಣ್ಣ ಮಿಂಚು, ಮುತ್ತು ರಕ್ತ ಮಳೆಯಾಗಿ ಚೆಲ್ಲಿ ಒಳೆವಂತ ನಗೆಯ ಸಂಚು, ಅರಳಿ ನಿಂತ ಕಮಲದಂತ ಪಾದ, ಇಡಲು ಹೆಜ್ಜೆ ಹುಲಿವ ಗೆಜ್ಜೆ ನಾದ. ಪದ್ಮ, ಶ್ರುತಿಯು ಸ್ವರವು ಕಲಕಿರಲು ಹೊಸರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಸ್ವರವು ಕಲಕಿರಲು ಹೊಸರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾಗಿ, ಆ ಆಲಯ ದೇವತೆ ನೀನಾಗೆ, ಆ ಆಲಯ ದೇವತೆ ನೀನಾಗೆ. ಹೂವು ಹಣ್ಣು ಹೋಮ ಎಲ್ಲ ಅರ್ಪಣೆ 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 ಬಾಳ ರಾಧನೆ. ಅರ್ಪಣೆ ಅರ್ಪಣೆ ಓ ಪ್ರಿಯ, ಓ ಪ್ರಿಯ, ಓ ಪ್ರಿಯ. ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರಂತೆ ಜಪಿಸುವಾಗ, ನಿಬಿಡ ನಿಂದ ನಯನದಿಂದ ದೂರ ಪಡುವುದೆಂದು ದುಡಿಯ ಜೇನ ಸಾರ. ಭಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸನ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಪದ್ಮ, ಭೂಮಿ ಸೇರಿದರೆ ಅದು ಪ್ರಕೃತಿಯ ಸನ್ಮಿಲನ, ಜೀವ ಜೀವ ಸೇರಿದರೆ
ಅದು ಪ್ರಣಯದ ಶುಭ ಮಿಲನ. ಆ ಪ್ರಣಯವೇ ಒಂದು ಗೋಪುರವಾಗೆ, ಆ ಗೋಪುರ ಕಳಸವು ನೀನಾಗೆ, ಆ ಗೋಪುರ ಕಳಸವು ನೀನಾಗೆ. ಧೂಪ ದೀಪ ವೇದಾನ ಎಲ್ಲ ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ಜಗಲೇ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ದಕ್ಷದೇವನಿಗೆ ನಮಸ್ಕರಿಸಿ. ಜನಕನಿಗೆ ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವ ಏಕೆ ಮಗಳೇ? ಒಂದು ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು. ಅಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ, ಸ್ವಪ್ನದಂಗದ ಬೀಡು ಕಳಗುಂದಿದೆ ಇಂದು ನಿಂದುವನು ಶೀತ ಕಿರಣಂಗಾಯಿತೆನ್ನೆಯ ಶಾಪ. ಅಯ್ಯೋ, ರೋಹಿಣಿಯಾಗತೀನು ಜನಕ? ಗದ್ದೆಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿ ಇಲ್ಲವೇ ಇನ್ನುಳಿದ ತಂಗಿಯರು. ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಇವೆರಡು ಎಡಮಾಡಿ ತಿನ್ನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ, ಮೇರುಗಿರಿ ಕೀಳಾಗಿ ಉರುಳಿದರು, ಸಪ್ತ ಸಾಗರವೆಂದು ಬತ್ತಿದರು. ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನಿಂದು ಕ್ಷೇಮವೇ? ಕ್ಷೇಮವಾಗಿರುವೆನು. ದಕ್ಷಪತಿ ಆಶೀರ್ವಾದ ಬಲದಿಂದ ಸುಕ್ಷೇಮ. ಬಾಪು ಮಗಳೇ, ನಾನಿನ್ನು ಹೋಗಿ ಬರಲೆ? ಪಡಿಗಟ್ಟಲಾರೆನು ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ವಸ್ತು. ಪದ್ಮ, ಪ್ರಾಣೇಶ್ವರ, ನಿಮ್ಮ ತಂದೆಯವರ ಆಗಮನದಿಂದ ನಮ್ಮ ಈ ಮಂದಿರವು ಪಾವನವಾಯಿತು. ಹೌದು ಸ್ವಾಮಿ. ಬಾ, ಆನಂದದಿಂದ ಕಾಲವನ್ನು ಕಳೆಯೋಣ. ಹಾಗೆ ಆಗಲಿ ದೇವ. ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ನೀ ಬಾರೆ, ನನ್ನ ಮನವಾನಿ ಸೇರೆ. ಪದ್ಮ, ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ನೀ ಬಾರೆ, ನನ್ನ ಮನವಾನಿ ಸೇರೆ. ವಧುವಾದ ನೀ ನನಗೆ, ವರನಾದ ನಾ ನಿನಗೆ. ವಧುವಾದ ನೀ ನನಗೆ, ವರನಾದ ನಾ ನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ನ ಮನವಾಲಿ ಸೇರೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ನೀನಾಡು ಮಾತಿನಲ್ಲಿ ಆಯಂತ ಸವಿದೆಯೋ. ಪದ್ಮ, ನೀನಾಡು ಮಾತಿನಲ್ಲಿ ಆಯಂತ ಸವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ನ ಮನವಾಲಿ ಸೇರೆ.
ಸವಿದಿರಲು ಸುಂದರ ವೇಟಕ್ಕೆ ಬಂಗಾರ ವೇಟಕ್ಕೆ ನಲ್ಲೇ ನೀನಿರಲು ನೀ ನನ್ನ ಜೊತೆ ಇರಲು ನಿನ್ನ ಕಣ್ಣಲ್ಲಿ ಆಯಂತ ನವಿದೆಯೋ ನಿನ್ನ ಕಣ್ಗಳಲ್ಲಿ ಆಯಂತ ಸವಿದೆಯೋ ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ ಸುಂದರ ಲೋಕದ ಸೌಂದರ್ಯಕ್ಕೆ ಒಲಿದು ನೀ ಬಾರೆ ನನ್ನ ಮನವಾ ನೀ ಸೇರೆ ನನ್ನ ಮನವಾ ನೀ ಸೇರೆ. ಶೃಂಗಾರ ವೀತಕ್ಕೆ ಬಂಗಾರ ವೀತಕ್ಕೆ ನಲ್ಲ ನೀರಲು ನೀ ನನ್ನ ಬಳಿ ಇರಲು ಶೃಂಗಾರ ವೀತಕ್ಕೆ ಬಂಗಾರ ವೀತಕ್ಕೆ ನಲ್ಲ ನೀರಲು ನೀ ನನ್ನ ಬಳಿ ಇರಲು ನಾಡು ಮಾತು ಆಹ ಎಂತ ಸವಿದೆಯೋ ನಾಡು ಮಾತು ಆಹ ಎಂತ ಸವಿದೆಯೋ ಒಂದೇ ಜೀವ ಎರಡು ದೇಹ ಎಂದು ನೀತಲು. ಪ್ರಾಣೇಶ್ವರ ಪದ್ಮ ಸ್ವಾಮಿ ದೇವಿ ಸುಂದರ ಲೋಕದ ಸೌಂದರ್ಯ ದೇವರೇ ಒಲಿದು ನಿಂತಾರ. ಎನ್ ಮನವಾದು ಸ್ಥಿರ, ಎನ್ ಮನವಾದು ಸ್ಥಿರ, ಎನ್ ಮನವಾ ನೀರೇ. ಇರುವೆನು ನಮ್ಮಿಬ್ಬರ ನಡುವಿನಲ್ಲಿ ವಿಧಿಕೋ ಬಂದನು. ಚಂದ್ರಮ ಎಲ್ಲ ಇರುವೆ ನೀನು, ಎಲ್ಲ ಇರುವೆ ನಾನು. ನಮ್ಮಿಬ್ಬರ ನಡುವಿನಲ್ಲಿ ವಿಧಿಕೋ ಬಂದನು. ಮಾತಿನಲ್ಲ ಒಲವಿನ ಚಂದ ಹೇಗೆ ಹೇಳಲಿ? ಚಂದ್ರಮ ನಿನ್ನ ಮಾತಿನಂದ ಒಲವಿನ ಚಂದ ಹೇಗೆ ಹೇಳಲಿ? ಆ ಸವಿಲಿನ ಪಗಲು ಅಮಲಿದೆಂದು ಹೇಗೆ ಬಾಳಲಿ? ಚಂದ್ರಮ ಮತ್ತೆ ಚಂದ್ರಮ ಪಿತನಾದ ದಕ್ಷ ದೇವನಿಗೆ ಕರುಣೆ ಇಲ್ಲದಾಯಿತು. ಪತಿಯಾದ ಚಂದ್ರಮನಿಗೆ ಶಾಪವನ್ನಿತ್ತು. ಸುತೆಯರ ಬೇಡಿಕೆಯನ್ನು ನಿರಾಕರಿಸಿದನು. ಇನ್ನು ಚಂದ್ರಮನಿಲ್ಲ ಈ ಚಂದ್ರಲೋಕದಲ್ಲಿ. ಸ್ವಾಮಿ ಎಲ್ಲಿರುವಿರಿ ಚಂದ್ರಮ? ವನಿತಾ ಪ್ರೇಮ ಪ್ರೇಮ ಅದಾವುದೋ ದಿನಸ್ವರವು ಕೇಳಿ ಬರ್ತಿದೆಯಲ್ಲ. ಅವನೇ ಅವನೇ ನನ್ನ ಪತಿಯಾದ ಚಂದ್ರದೇವ. ಅವನಿಗಾದ ಮಂಗಳವನ್ನು ಕುರಿತು ಹಾಡುತ್ತಿರುವ ದೀನಸ್ವರವೇ. ಸ್ವಾಮಿ ಎಲ್ಲಿದೆ ಸ್ವಾಮಿ?
ವನಿತಾ ಪ್ರೇಮ ಮನಕ್ಕೆ ಹಿತವು. ವನಿತಾ ಪ್ರೇಮ ಮನಕ್ಕೆ ಹಿತವು. ಮನದ ಸರಸವು ಮದನನ ಶರವದು. ಸರ್ವೇಶ್ವರ ಮನದ ಸರಸವು ಮದನನ ಶರವದು. ವನಿತಾ ಪ್ರೇಮ ಮನಕ್ಕೆ ಹಿತವು. ಶಂಕರ ಗಂಗಾಧರ ತನುವಿನ ಚೆಲುವು ನರಕಯಾತನೆ. ತನುವಿನ ಚೆಲುವು ನರಕಯಾತನೆ. ಕೇಶರಾಶಿಯು ಯಮನ ಪಾಶವು. ಪರಮೇಶ್ವರ ಕೇಶರಾಶಿಯು ಯಮನ ಪಾಶವು. ಕೊಳಚೆ ನೀರಿನ ಮಲಿನದ ಬೀಳು. ಕೊಳಚೆ ನೀರಿನ ಮಲಿನದ ಬೀಳು. ಹೊಳಲಿನ ಸುಳಿಯು ಬಯಲಿನ ಬಾಳು. ಹೊಳಲಿನ ಸುಳಿಯು ಬಯಲಿನ ಬಾಳು. ವನಿತಾ ಪ್ರೇಮ ಮನಕ್ಕೆ ಹಿತವು. ಮನದ ಸರಸವು ಮದನನ ಶರವದು. ವನಿತಾ ಪ್ರೇಮ ಪ್ರೇಮ ಪ್ರೇಮ. ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ, ನಿಶಾರಕ್ಕಸಿಯ ಶಿರೋಭೂಷಣನಾಗಿ, ನಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮಪತ್ನಿ, ನಕ್ಷತ್ರ ಮಂಡಲದ ರಾಣಿ, ಆ ರೋಹಿಣಾ ಸತಿಯ ಅಮೋಘವಾದ ಪ್ರೇಮದಿಂದ ಅಮಂಗಳ ಅಮಂಗಳ. ನವಬ್ರಹ್ಮರುಗಳ ಅಧಿನಾಯಕ, ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯನಾದ ಆ ರೋಹಿಣಾಪಿತ ದಕ್ಷ ದೇವನಿಂದ ಅಮಂಗಳ ಅಮಂಗಳ. ಸ್ವಾಮಿ ಸ್ವಾಮಿ, ನಿಮ್ಮ ಅಮಂಗಳಕ್ಕೆ ಕಾರಣ ನನ್ನ ಪಿತನಲ್ಲ. ನಿಮ್ಮ ಅಮಂಗಳದ ದೋಷವನ್ನು ಹೊತ್ತಿ ಮೆರೆಯುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಅದೇಕೆ ಸ್ವಾಮಿ, ನಿಮಗೆ ಕಣ್ಣಿಲ್ಲವೇ? ಅಯ್ಯೋ, ಕಣ್ಣಿನ ಕಾಂತಿಯನ್ನು ಅಪಹರಿಸಿದನ ರೋಹಿಣ ಪಿತ ದಕ್ಷದೇವ. ಅಯ್ಯೋ, ಅದೇಕೆ ಸ್ವಾಮಿ, ಸುರಂಗದಿಂದ ಹೊರಹೊಮ್ಮುವ ಅಗ್ನಿ ಜ್ವಾಲೆಯಂತೆ ನೀಡ ನೋಟದಿಂದ ಸದಾ ನನ್ನನ್ನೇ ನೋಡುತ್ತಿದ್ದ. ನಿಮಗಾಯಿತೇ ದುರ್ದೋಷ ನನ್ನಿಂದ. ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಸ ದಿಕ್ಕುಗಳನ್ನು. ಅದೇ ಆ ದಕ್ಷ ಬ್ರಹ್ಮನಿಂದುಂಟಾದ ಬಲಹೀನತ್ವ. ನೀನಾರು? ನನಗಾಗಿ ಮರಗುತ್ತಿರುವ ಪೈಸಾಚವೋ ಅಥವಾ ಧೂಮದೇವಿಯೋ? ನಾನೇ ಸ್ವಾಮಿ, ನಾನೇ ರೋಹಿಣಿ ಎಂಬ ಪೈಶಾಚು. ಪತಿಯ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿರುವ ಆ ಚಂದ್ರಮನ ಧರ್ಮಪತ್ನಿ ರೋಹಿಣಿಯು ನಾನು. ರೋಹಿಣ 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 ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಈಗ ನೆರೆದ ಸುರಗಂಧರ್ವರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ
ಆ ದೇವಗುರುವಾದ ಅಂಗೀರಸನ ಪವಿತ್ರ ಸ್ವಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದು ನನಗೆ ಕೀರ್ತಿ ಭವ. ಸ್ವಾಮಿ, ಇದಕ್ಕೆಲ್ಲ ನಾನೇ ಕಾರಣ. ಹುಟ್ಟುವಾಗ ವಿಧಿ ನನಗೇಕೆ ಇಷ್ಟು ಸುಂದರವಾದ ರೂಪವನ್ನು ಸೃಷ್ಟಿಸಿದನೋ ನಾವೇನೇ ಕಾರಣ. ನನ್ನಲ್ಲಿರುವ ಅತಿಯಾದ ಪ್ರೇಮವೇ ನಿಮಗೆ ಶಾಶ್ವತ ದೈವವಾಯಿತಲ್ಲವೇ ಸ್ವಾಮಿ? ಪ್ರೇಮ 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 ಹಾಳು ಪ್ರೇಮವೇ. ಬಂದ ಬದಲಾವಣೆಯನ್ನು ಹಿಂದುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಹಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಪ್ರೇಮ. ಸೌಗಂಧದ ಸೌರಭ್ಯದಿಂದ ಅಲಂಕೃತನಾಗಿ ಮನ್ಮಥನ ಪಳಿಪ ಸುಂದರ ರೂಪನ್ನು ವಿಕಾರಗೊಳಿಸುವುದೇ ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ಪ್ರೇಮನಾಥನಲ್ಲ, ನಾನೋರ್ವ ಅನಾಥ. ಅಯ್ಯೋ ಅಯ್ಯೋ, ಇಲ್ಲ ಸ್ವಾಮಿ, ಇಲ್ಲ. ನೀವೆಂದಿಗೂ ಅನಾಥರಲ್ಲ, ಎಂದಿಗೂ ಅನಾಥರಲ್ಲ ಸ್ವಾಮಿ. ಅದು ನೋಡಿ, ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಸುರಾಂಬುಗಳಿಗುಂಟು ಆ ವೃಕ್ಷಗಳ ಪ್ರೇಮ, ಕಮಲಿಗಳಿಗುಂಟು ಆ ಸೂರ್ಯನ ಪ್ರೇಮ. ನಮಗಿಲ್ಲವೇ ಸ್ವಾಮಿ ದಾಂಪತ್ಯದ ಪ್ರೇಮ? ರೋಹಿಣ, ಮರೆಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷೆಗೆ ದಾರಿಯನ್ನು ಬಿಡು ಸ್ವಾಮಿ. ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರಿ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದೇ ಹಾಳು ಜನ್ಮ. ಅಯ್ಯೋ, ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಶರೀರವು ಮಂಜಿನ ಗಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಸಿಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಚೆಲುವೆ ಎಂದು ಹೆಸರಾಂತ ಮಾನುನಿಯ ಶರೀರವು ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ಮಹಾನುನಿಯ ಕುಚಗಳು ಮರಳುಗಾಡಿನ ಅಗ್ನಿ ಕೆಂಡವಾಗಿರುವುದು. ನಿಡುಕೇಸ ರಾಶಿಯೇ ಯಮಪಾಸವೆಂದರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಳಿಗೆಯ ಬಾಳಿಗಂತೆ ಹಾಳಾಗುವುದು. ಅಯ್ಯೋ, ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ಇದು ಮಮತೆಯಿಂದ ನೀನೋಡು, ಪ್ರೇಮ ಭಿಕ್ಷೆಯನ್ನು ನೀಡು. ಸೆರಗೊಡ್ಡಿ ಬೇಡುವೆನು ಸ್ವಾಮಿ, ಸೆರಗೊಡ್ಡಿ ಬೇಡುವೆನು ನನ್ನ ಈ ಸೆರಗಿನ ಮನೆ. ಸ್ವಾಮಿ, ಸೆರಗಿನ ಮನೆಯಲ್ಲ ನೀನದು, ಅದೊಂದು ಮೃತ್ಯುದೇವಿಯ ಪ್ರೇಮ ಬಂದಿದ. ದಾರಿಯನ್ನು ಬಿಡು, ನೀನೆಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರಿಯನ್ನು ಬಿಡು ಪ್ರಾಣೇಶ್ವರ. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನ್ನು ಮರವಕ್ಕೂ ಬೇಡ. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ಪ್ರಾಣೇಶ್ವರ, ಪ್ರಾಣೇಶ್ವರ.